Guys, corporate accounting third semester BCom BBA, okay. ಇಲ್ಲಿ ಅಂಡರ್ ರೈಟಿಂಗ್ ಆಫ್ ಶೇರ್ಸ್ ಅಲ್ಲಿ 115 ಮಾರ್ಕ್ಸ್ ಕ್ವಶನ್ ಇದೆ. 2009 ಕೇಳಿರೋದು. ಪದ್ಮಾ ಲಿಮಿಟೆಡ್ ಇಶ್ಯೂ 2,50,000 ಶೇರ್ಸ್ ಆಫ್ 10 ಈಚ್, ಆಫ್ ವಿಚ್ ವಾಸ್ ಅಂಡರ್ ರಿಟನ್ ಆಸ್ ಫಾಲೋಸ್: ಎ ಬಿ ಸಿ ಡಿ 75,000, 62,500, 62,500, 50,000. ಫಾರ್ಮ್ ಅಂಡರ್ ರೈಟಿಂಗ್ 8,000, 12,000, ನಿಲ್ ಅಂಡ್ 30,000 ABCD. ಇದು ಫಾರ್ಮ್ ಅಂಡರ್ ರೈಟಿಂಗ್ ಮಾಡ್ಕೊಂಡಿದ್ದಾರೆ. The total applications excluding firm underwriting but including marked applications were 1,80,000 shares. The marked applications were as under: A, B, C, D, 40,000, 36,000, 24,000 and 48,000 respectively. Calculate the net liability of each underwriter, treating the firm underwriting as a marked application, firm underwriting as a unmarked application. ನಾವು ಎರಡು ಸೊಲ್ಯೂಷನ್ಸ್ ಮಾಡೋಣ. ಫಾರ್ಮ್ ಅಂಡರ್ ರೈಟಿಂಗ್ ಎಸ್ ಎ ಮಾರ್ಕ್, ಫಾರ್ಮ್ ಅಂಡರ್ ರೈಟಿಂಗ್ ಎಸ್ ಎ ಅನ್ಮಾರ್ಕ್ ಅಂತ ಹೇಳಿ. ಓಕೆನಾ? ಈಗ ತಗೋಕೋ, ಇದು ಈಗ ಈ ಪ್ರಾಬ್ಲಮ್ ನ ಮಾಡಬೇಕಾದ್ರೆ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಬೇಕಾಗುತ್ತೆ. ಇಲ್ಲಿ 4 ಜನ ಅಂಡರ್ ರೈಟರ್ಸ್ ಇದ್ದಾರೆ. ಎಷ್ಟ್ ಜನ ಇದ್ದಾರೆ? 4 ಜನ ಇದ್ದಾರೆ. ನಾವು ಏನಂತ ಬರೀತೀವಿ ಅಂದ್ರೆ, ಕಂಪ್ಯೂಟೇಷನ್ ಆಫ್ net liability and total liability of underwriters, of underwriters. Okay na? Ile A, B, C matte D, 4 jana underwriters idare, correct ah? Ee 4 jana underwriters yes to underwrite maadidare. ಸಿ, ಟೋಟಲ್ ನಂಬರ್ ಆಫ್ ಶೇರ್ಸ್ ಕಂಪನಿ ಪಬ್ಲಿಕ್ ಗೆ ಇಶ್ಯೂ ಮಾಡಿರೋದು 2,50,000. ಆ 2,50,000 ಈ ಎ ಬಿ ಸಿ ಡಿ 4 ಜನ ಅಂಡರ್ ರೈಟರ್ಸ್ ಒಬ್ಬೊಬ್ರು ಎಷ್ಟು ಒಪ್ಕೊಂಡಿದ್ದಾರೆ ಮಾರ್ಕ್ ಕೊಡ್ತೀನಿ ಅಂತ ಹೇಳಿದ್ರೆ, ಅದನ್ನ ಏನಂತ ಹೇಳ್ತೀವಿ? ಗ್ರಾಸ್ ಲಯಬಿಲಿಟಿ ಅಂತ ಹೇಳ್ತೀವಿ, ಕರೆಕ್ಟಾ? ಎಷ್ಟೆಷ್ಟಿದೆ ಹೇಳಿ ಜೋರಾಗೆ. ಎ ಎಷ್ಟು ನೋಡಿ ಹೇಳಲ್ಲ, ಬಿ ಎಷ್ಟು? 62,500. ಸಿ ಎಷ್ಟು? 62,500. ಡಿ ಎಷ್ಟು? 50,000, ಕರೆಕ್ಟ್. ಅಲ್ಲಿಗೆ ಇವೆರಡು ಸೇರಿಸಿದ್ರೆ 1,35,000, 1,40,000, 2,10,000, 2,50,000 ಸರಿಯಾಗಿದೆ. ಸೊ ಕಂಪ್ಲೀಟ್ ಅಂಡರ್ ರೈಟಿಂಗ್ ಮಾಡಿದ್ದಾರೆ, ಕರೆಕ್ಟ್. ಫಸ್ಟ್ ಆಸ್ ಪರ್ ದ ಪ್ರೊಸೀಜರ್ ನಾವು ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಏನ್ ಪ್ರೊಸೀಜರ್ ಇರೋದು? ಫಸ್ಟ್ ಅನ್ಮಾರ್ಕ್ ಅಪ್ಲಿಕೇಶನ್ಸ್ ನ ಏನ್ ಮಾಡಬೇಕು? ಮೈನಸ್ ಮಾಡಬೇಕು, ಕರೆಕ್ಟ್. ಈಗ ಅನ್ಮಾರ್ಕ್ ಅಪ್ಲಿಕೇಶನ್ಸ್ ಎಲ್ಲಾದ್ರೂ ಕೊಟ್ಟಿದಾರ ಅಂತ ಹೇಳಿದ್ರೆ, ಎಲ್ಲೂ ಕೊಟ್ಟಿಲ್ಲ. ಕ್ವಶನ್ ಅಲ್ಲಿ ಕೊಟ್ಟಿದಾರ? ಕೊಟ್ಟಿಲ್ಲ. ಹಾಗಾದ್ರೆ ನಾವು ಫಸ್ಟ್ ಏನ್ ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ, ಕ್ಯಾಲ್ಕುಲೇಷನ್ ಆಫ್ ಅನ್ಮಾರ್ಕ್ಡ್ ಅಪ್ಲಿಕೇಶನ್ಸ್. ಏನಿದು ಕ್ಯಾಲ್ಕುಲೇಷನ್ ಆಫ್ ಅನ್ಮಾರ್ಕ್ ಅಪ್ಲಿಕೇಶನ್ಸ್ ಮಾಡಬೇಕು. ನೋಡಿ, 2,50,000 ಶೇರ್ಸ್ ಅನ್ನ ಎ ಬಿ ಸಿ ಡಿ ಅವರು ಒಪ್ಕೊಂಡಿದ್ದಾರೆ, ಓಕೆನಾ? ಕಂಪನಿ ಏನ್ ಮಾಡಿದೆ, ಒಟ್ಟು ಟೋಟಲ್ ಎಷ್ಟು ಅಪ್ಲಿಕೇಶನ್ಸ್ ಪಬ್ಲಿಕ್ ಇಂದ ರಿಸೀವ್ ಮಾಡಿದೆ ಅಂತೆ? 1,80,000 ಶೇರ್ಸ್ ಅನ್ನ ರಿಸೀವ್ ಮಾಡಿದೆ ಅಂತೆ ಪಬ್ಲಿಕ್ ಇಂದ, ಕರೆಕ್ಟ್. ಸಿ, ಈ ಟೋಟಲ್ ಕ್ಯಾಲ್ಕುಲೇಷನ್ ಆಫ್ ಅನ್ಮಾರ್ಕ್ ಮಾಡಬೇಕಾದ್ರೆ, ಟೋಟಲ್ ಅಪ್ಲಿಕೇಶನ್ಸ್ ಎಷ್ಟಪ್ಪ ರಿಸೀವ್ ಮಾಡಿದೆ ಅಂತ ಹೇಳಿದ್ರೆ, 1,80,000 ಶೇರ್ಸ್ ಅನ್ನ ಅಪ್ಲಿಕೇಶನ್ಸ್ ಅನ್ನ ಪಬ್ಲಿಕ್ ಅಪ್ಲೈ ಮಾಡಿದ್ದಾರೆ, ಓಕೆನಾ? ಈ 1,80,000 ಅಲ್ಲಿ ಏನ್ ಸೇರ್ಕೊಂಡಿಲ್ವಂತೆ? ಎಕ್ಸ್ಕ್ಲೂಡಿಂಗ್ ಫರ್ಮ್ ಅಂಡರ್ ರೈಟಿಂಗ್, ಇನ್ಕ್ಲೂಡಿಂಗ್ ಮಾರ್ಕ್ ಅಪ್ಲಿಕೇಶನ್ಸ್. ನೋಡಿ, ಫರ್ಮ್ ಅಂಡರ್ ರೈಟಿಂಗ್ ಅಂದ್ರೆ ಏನು ಭುವನ್? ಫರ್ಮ್ ಅಂಡರ್ ರೈಟಿಂಗ್ ಅಂದ್ರೆ, ಇವರು ಒಪ್ಕೊಂಡಿದಾರಲ್ವ ಎ ಬಿ ಸಿ ಡಿ ಅವರು, ಅವರೇ ಒಂದಷ್ಟು ಶೇರ್ಸ್ ಅನ್ನು ನಮಗೆ ಬೇಕು ಅಂತ ಪರ್ಚೇಸ್ ಮಾಡ್ರು. ಅರ್ಥ ಆಗ್ತಿದ್ಯಾ? ಈಗ ಎ ಎಷ್ಟು ಒಪ್ಕೊಂಡಿದಾರಪ್ಪ? 75,000 ಒಪ್ಕೊಂಡಿದ್ದಾನೆ. ಬಿ ಒಂದಷ್ಟು, ಸಿ ಒಂದಷ್ಟು, ಡಿ ಒಂದಷ್ಟು ಒಪ್ಕೊಂಡಿದ್ದಾನೆ. ಇದರಲ್ಲಿ ಅವ್ರೇನ್ ಹೇಳ್ತಿದ್ರೆ, ನಮಗೆ ಒಂದ್ ಇಷ್ಟಿಷ್ಟು ಬೇಕು ಅಂತ ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ. ಫಾರ್ಮ್ ಅಂಡರ್ ರೈಟಿಂಗ್ ಎ ಎಷ್ಟು ಕೊಟ್ಟಿದಾನೆ? ಬಿ ಎಷ್ಟು ಕೊಟ್ಟವನೆ? ಸಿ ನಿಲ್ಲ, ಡಿ ಎಷ್ಟು ಕೊಟ್ಟವನೆ? ಅವ್ರಿಗೆ ಅಷ್ಟಿಷ್ಟು ಬೇಕು ಅಂತ ಒಪ್ಕೊಂಡಿದ್ದಾರೆ. ಅದು ಬಿಟ್ಟು ಒಟ್ಟು ಎಷ್ಟು ಪಬ್ಲಿಕ್ ಅಪ್ಲೈ ಮಾಡಿದ್ದಾರೆ? 1,80,000.
ಇದರಲ್ಲಿ ಏನ್ ಸೇರ್ಕೊಂಡಿದೆ ಅಂತೆ, ಇದರಲ್ಲಿ ಮಾರ್ಕ್ಡ್ ಅಪ್ಲಿಕೇಶನ್ಸ್ ಸೇರ್ಕೊಂಡಿದೆ, ಇನ್ಕ್ಲೂಡಿಂಗ್ ಮಾರ್ಕ್. ಹಾಗಾದ್ರೆ ಈ ಟೋಟಲ್ ಅಪ್ಲಿಕೇಶನ್ಸ್ ಅಲ್ಲಿ ನಾವು ಮಾರ್ಕ್ಡ್ ಅಪ್ಲಿಕೇಶನ್ಸ್ ಅನ್ನ ಮೈನಸ್ ಮಾಡಿದ್ರೆ ಒಬ್ಬೊಬ್ರು ಎ ಎಷ್ಟಪ್ಪ ಮಾಡಿದ್ದಾರೆ, 40,000. ಬಿ ಎಷ್ಟಪ್ಪ ಮಾಡಿದ್ದಾರೆ, 36,000. ಸಿ ಎಷ್ಟಪ್ಪ ಮಾಡಿದ್ದಾರೆ, ಬಿ ಎಷ್ಟಪ್ಪ ಮಾಡಿದ್ದಾರೆ, 48. ಅಲ್ಲಿಗೆ ಟೋಟಲ್ ಮಾಡಿದ್ರೆ ಎಷ್ಟಪ್ಪ ಬರುತ್ತೆ, 10, 18, 1. ಓಕೆನಾ, 7, 10, 14. ಒಟ್ಟು 148,000 ಅಪ್ಲಿಕೇಶನ್ಸ್ ಅನ್ನ ಎಬಿಸಿಡಿ ಮಾಡಿದ್ದಾರೆ. ಇನ್ನ ಉಳಿದಿದ್ದು 32,000 ಶೇರ್ಸ್ ಅನ್ನ ಯಾರಪ್ಪ ಮಾಡಿದ್ದಾರೆ, ಕಂಪನಿನೇ ಡೈರೆಕ್ಟ್ ಆಗಿ ಮಾರಿದೆ. ನೋಡಿ, ಅನ್ಮಾರ್ಕ್ಡ್ ಅಂದ್ರೆ ಏನು, ಕಂಪನಿನೇ ಡೈರೆಕ್ಟ್ ಆಗಿ ಮಾರಿರೋದು. ಯಾರು ಮಾರಿರೋದು, ಕಂಪನಿ ಡೈರೆಕ್ಟ್ ಆಗಿ ಮಾರಿದೆ. ಹಾಗಾದ್ರೆ ಇದನ್ನ ಏನಂತ ಕರಿತೀನಿ, ಅನ್ಮಾರ್ಕ್ಡ್ ಅಂತ ಹೇಳ್ತೀನಿ. ಮಾರ್ಕ್ಡ್ ಅಲ್ಲ, ಏನಿದು ಅನ್ಮಾರ್ಕ್ಡ್. ಈ ಅನ್ಮಾರ್ಕ್ಡ್ ಕಂಪನಿ ಮಾರಿರ್ತಕ್ಕಂಥದ್ದನ್ನ ಯಾರಿಗೆ ಹಂಚಬೇಕು, ಎ ಬಿ ಸಿ ಡಿಗೆ. ಯಾವ ರೇಷಿಯೋ ಹಂಚ್ತೀರಾ ನೋಡಿ, ಇದು ರೇಷಿಯೋ ಕ್ಯಾಲ್ಕುಲೇಟ್ ಮಾಡೋದು ಒಂದ್ ಸ್ವಲ್ಪ ಕಷ್ಟದ ಕೆಲಸನೆ, ಆದ್ರೆ ನಾನು ನಿಮ್ಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ಏನದು, ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. 75,000 ಅಥವಾ 750, 625, 625 ಅಂಡ್ 500. ಓಕೆನಾ, ಎರಡೆರಡು ಸೊನ್ನೆ ಕ್ಯಾನ್ಸಲ್ ಮಾಡಿದ್ರೆ ಈ ತರ ಬರುತ್ತೆ, ಕರೆಕ್ಟಾ? ಎಲ್ಲಾನು ಡಿವೈಡೆಡ್ ಬೈ 25 ಮಾಡಿ, ಎಲ್ಲಾನು ಡಿವೈಡೆಡ್ ಬೈ 25 ಮಾಡಿ ನೋಡಿ. 25 ಮಾಡಿದ್ರೆ 25 2s, ಇದು 20 ಬರುತ್ತೆ. ಓಕೆನಾ, 25 25s, 625, 25 25s, 625, 23 3s, 750. ಕರೆಕ್ಟಾ? ಎಷ್ಟು ಈಸಿಯಾಗಿ ಆನ್ಸರ್ ಬರುತ್ತೆ, 30 25 25 20. ಈಗ 5 4s, 5 5s, 5 5s, 5 6s. ಅಲ್ಲಿಗೆ ರೇಷಿಯೋ ಎಷ್ಟು ಬಂತು, 6:5:4:5:4. ಕರೆಕ್ಟಾ? ಹಾಗಾದ್ರೆ ನಾವೇನ್ ಮಾಡೋಣ ಅಂದ್ರೆ, ಅನ್ಮಾರ್ಕ್ಡ್ ಅಪ್ಲಿಕೇಶನ್ಸ್ ಅನ್ನ ಈಗ ಬೇಗನೆ ಬೇಗನೆ ಹೇಳಬೇಕು. ಅಪ್ಲಿಕೇಶನ್ಸ್ 32,000 ಶೇರ್ ಅಪ್ಲಿಕೇಶನ್ಸ್ ಅನ್ನ 6x20, 5x20, 5x20, 4x20. ಓಕೆನಾ, ಅಂಚಣ ಅಂಚಿದ್ರೆ ಎಷ್ಟೆಷ್ಟು ಬರುತ್ತೋ ಹೇಳಿ. 9,600, 8,000, ಇನ್ನೊಬ್ಬಂದು ಅಷ್ಟೇ ಬರುತ್ತೆ. ಲಾಸ್ಟ್ ಒಂದೆಷ್ಟು, 6,400. ಹಾಗಾದ್ರೆ ಅನ್ಮಾರ್ಕ್ ಹಂಚ್ಬಿಟ್ವಿ, ಕರೆಕ್ಟಾ? ಕರೆಕ್ಟಾ? ಈಗ ಎಷ್ಟ್ ಬರುತ್ತೆ ನೋಡೋಣ. 400, 14 ಅಲ್ಲಿ 9 ಹೋದ್ರೆ 5, 65 400, ಇದು 12 8 ಹೋದ್ರೆ 454,500. ಕರೆಕ್ಟಾ? 600, 9 ಅಲ್ಲಿ 6 ಹೋದ್ರೆ 343,600. ಫಸ್ಟ್ ಏನ್ ಮಾಡಿದೀವಿ, ಅನ್ಮಾರ್ಕ್ಡ್ ಅಪ್ಲಿಕೇಶನ್ಸ್ ಅನ್ನ ಮೈನಸ್ ಮಾಡಿದ್ವಿ. ನೋಡಿ, ಯಾವಾಗ್ಲೂ ಅಷ್ಟೇ, ಕ್ವಶನ್ ಅಲ್ಲಿ ಫರ್ಮ್ ಅಂಡರ್ ರೈಟಿಂಗ್ ಅಂತ ಕೊಟ್ಟಿದ್ರೆ ಫಸ್ಟ್ ಅನ್ಮಾರ್ಕ್ಡ್ ಮೈನಸ್ ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನೇನಪ್ಪ ಮಾಡಬೇಕು ಅಂದ್ರೆ, ಫರ್ಮ್ ಅಂಡರ್ ರೈಟಿಂಗ್ ನ ಮೈನಸ್ ಮಾಡಬೇಕಾಗುತ್ತೆ. ನೋಡಿ, ಕ್ವಶನ್ ಅಲ್ಲೇ ಕೊಟ್ಟಿದ್ದಾನೆ, ಫರ್ಮ್ ಅಂಡರ್ ರೈಟಿಂಗ್ ಬ್ರಾಕೆಟ್ ಅಲ್ಲಿ ಎಷ್ಟಂತ ಕೊಟ್ಟಿದ್ದಾನಪ್ಪ, ಏದೋ 8,000 ಅಂತ ಹೇಳಿದ್ದಾರೆ. ಬಿ ದೇಶಂತೆ ಸೀದೇನೇ ಇಲ್ಲ, ಬಿ ದೇಶ ಕೊಟ್ಟವನಪ್ಪ 30,000, 30,000 ಕೊಟ್ಟವನು, ಕರೆಕ್ಟ್ ಏನಪ್ಪ? ಹಾಗಾದ್ರೆ ಇದನ್ನು ಮೈನಸ್ ಮಾಡಿದ್ಮೇಲೆ ಇನ್ ಎಷ್ಟು ಉಳಿಯುತ್ತಪ್ಪ ಅಂದ್ರೆ, 13,600, 54,500, ಇದು 42,500, ಇದು 15 minus 57,400. ಕರೆಕ್ಟಾ? ನೆಕ್ಸ್ಟ್ ಸ್ಟೆಪ್ ಬಂದು ಮಾರ್ಕ್ಡ್ ಅಪ್ಲಿಕೇಶನ್ಸ್ ಮೈನಸ್ ಮಾಡೋಣ. ಏನ್ ಮೈನಸ್ ಮಾಡೋಣ, ಮಾರ್ಕ್ಡ್ ಅಪ್ಲಿಕೇಶನ್ಸ್. ಮಾರ್ಕ್ಡ್ ಅಪ್ಲಿಕೇಶನ್ಸ್ ಆಲ್ರೆಡಿ ಗೊತ್ತಿದೆ, ಎ 40,000 ಮಾಡಿದ್ದಾನೆ, ಬಿ 36,000 ಮಾಡಿದ್ದಾನೆ, ಸಿ 24,000 ಮಾಡಿದ್ದಾನೆ,
ಡಿ 48,000 ಮಾರಿದ್ದಾನೆ ಕರೆಕ್ಟ್ ಏನಪ್ಪ ಹಾಗಾದ್ರೆ ನೋಡಿ ಇಲ್ಲಿ ಡಿ ಅವನ ಮಾರಬೇಕಾಗಿರೋದು 13,600 ಮಾರಿರೋದು ಎಷ್ಟು 48,000 ಹಾಗಾದ್ರೆ ಜಾಸ್ತಿ ಮಾರಿದ್ದಾನೆ ಕರೆಕ್ಟಾ ಎಷ್ಟು ಜಾಸ್ತಿ ಮಾರಿದ್ದಾನೆ ಅಂತ ಹೇಳಿದ್ರೆ 34,400 ಜಾಸ್ತಿ ಮಾರಿದ್ದಾನೆ ಇವನು ಇನ್ನು ಮಾರಬೇಕಾಗಿದೆ ಕರೆಕ್ಟಾ ಹೇಳಿ ಹ್ಞೂ ಅಂತ ಇರ್ರಿ 6,500 ಇವನು 400 ಇವನು 17,400 ಈಗ ಈ ಡಿ ಎಕ್ಸೆಸ್ ಮಾಡಿರೋದನ್ನ ಎ ಬಿ ಸಿ ಗೆ ಯಾವ ರೇಷನ್ ಅಂಚಣ 6:5:5 ರೇಷನ್ ಅಲ್ಲಿ ಅಂಚಣ ಓಕೆನಾ ಹಾಗಾದ್ರೆ ಏನಂತ ಬರೀತೀರಾ ಎಕ್ಸೆಸ್ ಆಫ್ ಡಿ ಡಿಸ್ಟ್ರಿಬ್ಯೂಟೆಡ್ ಟು ಯಾರ್ಯಾರಿಗೆ ಎ ಬಿ ಅಂಡ್ ಸಿ ಕರೆಕ್ಟಾ ಈಗ 34,400 ಅನ್ನ 6:16 5:16 5:16 16 ಹೆಂಗ್ ಬಂತು ನೋಡಿ 5 5 10 + 6 14 ಓಕೆನಾ ಎಷ್ಟೆಷ್ಟು ಬರುತ್ತಪ್ಪ 12,000 ಆಮೇಲೆ 10,000 750 ಇವೊಂದು ಅಷ್ಟೇ ಬರುತ್ತೆ ಅಲ್ಲಿಗೆ ಇವೊಂದು ಪ್ಲಸ್ ಆಯ್ತು 34,400 ಅಲ್ಲಿಗೆ ಇವೊಂದು ಏನಾಯ್ತಪ್ಪ ನಿಲ್ ಆಯ್ತು ಇವೊಂದು ಇನ್ನ ಬಾಕಿ ಉಳಿಸ್ಕೊಂಡಿದ್ದಾನೆ ಕರೆಕ್ಟಾ ಅಲ್ಲಿಗೆ ಎರಡರಲ್ಲಿ ಒಂದು ಆದ್ರೆ ಒಂದು ಇದು 700 ಇವನ್ ಎಕ್ಸೆಸ್ ಮಾಡಿದ್ದಾನೆ 4,250 ಎಕ್ಸೆಸ್ ಮಾಡಿದ್ದಾನೆ ಕರೆಕ್ಟಾ ಇವನು ಇನ್ನು ಮಾರ್ಬೇಕಾಗಿದೆ ಎಷ್ಟು ಬರುತ್ತೆ 6 2 4 ಕರೆಕ್ಟಾ ಈಗ ಮತ್ತೆ ಏನಾಯ್ತಪ್ಪ ಬಿ ಎಕ್ಸೆಸ್ ಬಂದಿದೆ ಬಿ ಎಕ್ಸೆಸ್ ನ ಯಾರು ಮಾಡೋಣಪ್ಪ ಎಗೆ ಮತ್ತೆ ಸಿ ಗೆ ಕೊಡೋಣ ಎಕ್ಸೆಸ್ ಆಫ್ ಬಿ ಡಿಸ್ಟ್ರಿಬ್ಯೂಟೆಡ್ ಟು ಯಾರಿಗೆ ಎ ಅಂಡ್ ಸಿ ಕರೆಕ್ಟಾ ಯಾವ ರೇಷಿಯೋಲಿ 6:5 ರೇಷಿಯೋ ಹಾಗಾದ್ರೆ 4,250 ಇಂಟು 6:11 ಅಂಡ್ 5:11 ಎಷ್ಟಪ್ಪ ಬರುತ್ತೆ 2318 ಇವಂದು ಪ್ಲಸ್ ಆಗೋದು ಇವಂದು ಎಷ್ಟು ಬರುತ್ತೆ 1932 ಓಕೆನಾ ಇವಂದೇನು ಇಲ್ಲ ಬಿಡಿ ಅಲ್ಲಿಗೆ ಇವೊಂದು 2 8 1 2 ಇವೊಂದು ನಿಲ್ ಆಯ್ತು ಇವೊಂದು 8 1 8 7 ಇವೊಂದೇನು ಇಲ್ಲ ಕರೆಕ್ಟ್ ಏನಪ್ಪ ಇದನ್ನ ಏನಂತ ಕರೆಯೋಣ ನೆಟ್ ಲಯಬಿಲಿಟಿ ಅಂತ ಕರೆಯೋಣ ಏನಂತ ಕರೆಯೋಣ ನೆಟ್ ಲಯಬಿಲಿಟಿ ಇದಕ್ಕೆ ಲಾಸ್ಟ್ ಅಲ್ಲಿ ಏನ್ ಆಡ್ ಮಾಡಬೇಕು ಫರ್ಮ್ ಅಂಡರ್ ರೈಟಿಂಗ್ ನ ಆಡ್ ಮಾಡಿ ನೆಟ್ ಲಯಬಿಲಿಟಿ ಕ್ಯಾಲ್ಕುಲೇಟ್ ಮಾಡಬೇಕು ಈ ಕ್ಯಾಲ್ಕುಲೇಟ್ ಮಾಡಬೇಕಾಗಿದ್ರೆ ಟೋಟಲ್ ಲಯಬಿಲಿಟಿ ಈಗ ಫರ್ಮ್ ಅಂಡರ್ ರೈಟಿಂಗ್ ಒಬ್ಬೊಬ್ರು ಎಸ್ಎಸ್ ಇದೆಯಪ್ಪ ಫರ್ಮ್ ಅಂಡರ್ ರೈಟಿಂಗ್ ಇಲ್ಲಿ ಏನ್ ಮೈನಸ್ ಮಾಡಿದ್ವಿ ಇಲ್ಲಿ ಆಡ್ ಮಾಡಬೇಕು 8,000 ಆಮೇಲೆ 12,000 - 30,000 ಈಗ ಒಬ್ಬೊಬ್ರದ್ದು ಟೋಟಲ್ ಲಯಬಿಲಿಟಿ ಎಸ್ಎಸ್ ಬರ್ತಾ ಇದೆ 30,000 7 8 1 8 12,000 10,000 182 ಇದನ್ನ ಟೋಟಲ್ ಲಯಬಿಲಿಟಿ ನೋಡಿ ಇದು ಯಾವಾಗ್ಲೂ ಅಷ್ಟೇ ನಾವು ಫರ್ಮ್ ಅಂಡರ್ ರೈಟಿಂಗ್ ನ ಏನಂತ ಮಾಡಿದೀವಿ ಫರ್ಮ್ ಅಂಡರ್ ರೈಟಿಂಗ್ ನ ಮಾರ್ಕ್ ಅಂತ ಕರೆದಿದ್ದೀವಿ ಏನಂತ ಮಾಡಿದೀವಿ ಮಾರ್ಕ್ ಅಂದ್ರೆ ಅರ್ಥ ಏನ್ ಗೊತ್ತಾ ಯಾಗೆ ಮಾರ್ಕ್ ಅಪ್ಲಿಕೇಶನ್ಸ್ ಅನ್ನ ಸೆಪರೇಟ್ ಆಗಿ ಮೈನಸ್ ಮಾಡಿದೀವೋ ಹಾಗೆ ಫರ್ಮ್ ಅಂಡರ್ ರೈಟಿಂಗ್ ಸೆಪರೇಟ್ ಆಗಿ ಮೈನಸ್ ಮಾಡಿದೀವಿ ಅಂತ ಅರ್ಥ ಓಕೆನಾ ಈಗ ಇಷ್ಟು ಟೋಟಲ್ ಮಾಡಿ ಎಷ್ಟು ಬರುತ್ತೆ ಹೇಳಿ ನನಗೆ ಬರೀ ಹೇಳಬೇಕು 70,000 ಬರುತ್ತಾ ನೋಡಿ 70 ಬರುತ್ತಾ 180 50,000 ಬರುತ್ತಾ 60,000 ಬರುತ್ತೆ ಕರೆಕ್ಟಾ ಈಗ ಟೋಟಲ್ ಅಪ್ಲಿಕೇಶನ್ಸ್ ಪಬ್ಲಿಕ್ ಇಶ್ಯೂ ಮಾಡಿರೋದು ಎಷ್ಟಪ್ಪ 2,50,000 ಪಬ್ಲಿಕ್ ಇಂದ ಬಂದಿರೋದು ಎಷ್ಟಪ್ಪ 1,80,000 ಡಿಫರೆನ್ಸ್ ಎಷ್ಟಪ್ಪ 70 ಇಲ್ಲೆಷ್ಟು ಬರ್ತಾ ಇದೆ ಟೋಟಲ್ 60 ಬರ್ತಾ ಇದೆಯಾ ನೋಡಿ ಹಂಗಾದ್ರೆ ಎಲ್ಲೋ ಒಂದ್ ಕಡೆ ಮಿಸ್ಟೇಕ್ ಮಾಡಿರ್ತೀವಿ
ಯಾವುದು ಇದು 60 ಬರ್ತಾ ಇದೆ ಇಲ್ಲೆಲ್ಲೋ ಒಂದ್ ಹತ್ತು ಸಾವಿರ ಕಡಿಮೆ ಮಾಡ್ತೀವಿ ಇಲ್ಲಿ ಇಲ್ಲಿ ಕರೆಕ್ಟ್ ಆಗಿದೆ ನೋಡಿ 30,500 ಮೈನಸ್ 10,750 ಕರೆಕ್ಟ್ ಆಗಿದೆಯಾ ಇಲ್ಲಿ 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 ಮೈನಸ್ ಮಾಡಬೇಕಾಗಿತ್ತಲ್ವಾ ಇಲ್ಲಿ 17,880 ಈಗ ಎಷ್ಟಾಗುತ್ತೆ 70,000 ಬರುತ್ತೆ ನೋಡಿ ನಮ್ಗೆ ಎಷ್ಟು ಬರಬೇಕು ಫೈನಲ್ ಆನ್ಸರ್ 70,000 ಬರಲೇಬೇಕು ಬರ್ಲಿಲ್ಲ ಅಂದ್ರೆ ನಾವು ಮಾಡೋದು ತಪ್ಪು ಅಂತ ಓಕೆನಾ ಸೊ ಇದು ವೆನ್ ದ ಫರ್ಮ್ ಅಂಡರ್ ರೈಟಿಂಗ್ ಈಸ್ ಟ್ರೀಟೆಡ್ ಆಸ್ ಮಾರ್ಕ್ ಅರ್ಥ ಆಗ್ತಿದ್ಯಾ ನೆಕ್ಸ್ಟ್ ವೆನ್ ಫರ್ಮ್ ಅಂಡರ್ ರೈಟಿಂಗ್ ಈಸ್ ಅನ್ಮಾರ್ಕ್ ಅನ್ನೋದಕ್ಕೆ ಇನ್ನೊಂದು ಸೊಲ್ಯೂಷನ್ ಮಾರ್ಕ್ ಫಸ್ಟ್ ಇದನ್ನ ಬರ್ಕೊಡಿ